ನಮಸ್ಕಾರ ಗುಡ್ ಮಾರ್ನಿಂಗ್ ನಾನು ಹರೀಶ್ ನಾಗರಾಜ್ ಜಗತ್ತಿನ ಅತಿ ದೊಡ್ಡ ಸಾರ್ವಜನಿಕ ಲಸಿಕಾ ಅಭಿಯಾನ ಶುರುವಾಯಿತು ಹಿರಿಯ ನಾಗರಿಕರೇ ಬನ್ನಿ ಹಾಗಿದ್ರೆ ಲಸಿಕೆ ಪಡೆಯೋದಕ್ಕೆ ಬೇಡವೇ ಬೇಡ ಹಿಂಜರಿಕೆ 45 ಆಯ್ತಾ ಅನಾರೋಗ್ಯ ಪೀಡಿತರಿಗೂ ಕೂಡ ಸರ್ಕಾರದಿಂದ ವ್ಯಾಕ್ಸಿನ್ ಇದೆ ಈ ಹೊತ್ತಿನ ಸ್ಪೆಷಲ್ ನ್ಯೂಸ್ 18 ನ ಬಿಗ್ ಬಿಗ್ ಕವರೇಜ್ ಇದು ವ್ಯಾಕ್ಸಿನ್ ಮಹಾಯಜ್ಞ मोदले हंत आयतु एरने हंत आयतु मूरने हंत सरदी इदू देशदाद्यंत कोरोना वैक्सीन बहु दोड्ड महायज्ञ कोरोना लसिके पड़कोंड्रु इवत्तु बेळंबेळगे प्रधानि नरेंद्र मोदी अवरु देहलिय एम्स आस्पत्रेयल्लि लसिकेयन्न पडेदरु प्रधानि नरेंद्र मोदी ब्रेकिंग न्यूज ಜಗತ್ತಿನಾದ್ಯಂತ ಇವತ್ತು ಎಲ್ಲರೂ ಕೂಡ ಭಾರತದ ಕಡೆ ತಿರುಗಿ ನೋಡುವಂತ ದಿವಸ ಏಕೆಂದರೆ ಸಾರ್ವಜನಿಕವಾಗಿ ಈ ಲಸಿಕಾ ಅಭಿಯಾನ ಶುರುವಾಗ್ತಿರುವಂತ ಒಂದು ದೊಡ್ಡ ದೇಶ ಅದು ಭಾರತ ಭಾರತದಲ್ಲಿ ಇವತ್ತು ವಿದ್ಯುಕ್ತವಾಗಿ ಒಂದು ರೀತಿ ಚಾಲನೆ ಕೊಟ್ಟಿದ್ದೆ ಚೆನ್ನಾಗಿದೆ ನರೇಂದ್ರ ಮೋದಿ ಅವರು ಸ್ವತಃ ಅವರೇ ಏಮ್ಸ್ ಆಸ್ಪತ್ರೆಗೆ ಹೋದ್ರು ಅಲ್ಲಿ ತಾವೇ ಕೋವ್ಯಾಕ್ಸಿನ್ ಭಾರತ ಬಯೋಟೆಕ್ ನವರು ತಯಾರಿಸಿರುವಂತ ಕೋವ್ಯಾಕ್ಸಿನ್ ಲಸಿಕೆಯನ್ನು ಪಡೆಯುವುದರ ಮೂಲಕ ಇವತ್ತು ಬೆಳಂಬೆಳಗ್ಗೆ ಅದಕ್ಕೊಂದು ದೊಡ್ಡ ಚಾಲನೆ ಕೊಟ್ಟರು ಜೊತೆಗೆ ಜಾಗೃತಿಯನ್ನು ಕೂಡ ಮೂಡಿಸಿದ್ರು ಎಲ್ಲರೂ ಕೂಡ ತಪ್ಪದೇ ಲಸಿಕೆಯನ್ನು ಪಡೆಯಿರಿ ಅಂತ ಕರೆ ಕೂಡ ಕೊಟ್ಟರು ಇವತ್ತಿನಿಂದ ಹಿರಿಯ ನಾಗರಿಕರಿಗೆ ಲಸಿಕೆ ಅಭಿಯಾನ ಶುರುವಾಗಿದೆ ಜಗತ್ತಿನ ಅತಿ ದೊಡ್ಡ ಸಾರ್ವಜನಿಕ ಲಸಿಕೆ ಅಭಿಯಾನ ಇವತ್ತು ಅತಿ ದೊಡ್ಡ ಅಭಿಯಾನ ಯಾವ ಮಟ್ಟಕ್ಕೆ ಅಂದ್ರೆ ಕೋಟಿ ಕೋಟಿ ಗಟ್ಟಲೆ 27 ಕೋಟಿ ಜನರಿಗೆ ಲಸಿಕೆ ಕೊಡೋದಕ್ಕೆ ಕೇಂದ್ರ ಈಗ ಟಾರ್ಗೆಟ್ ಇಟ್ಕೊಂಡಿದ್ದಾರೆ ದೇಶದಾದ್ಯಂತ 27 ಕೋಟಿ ಜನಕ್ಕೆ ಅದು ನೀಡಬೇಕು ಯಾವುದೇ ಹಿಂಜರಿಕೆ ಬೇಡ ತಪ್ಪದೇ ಬನ್ನಿ ಲಸಿಕೆ ಪಡೆಯಿರಿ ನಾನು ಕೂಡ ಲಸಿಕೆಯನ್ನು ಪಡೆಕೊಂಡಿದ್ದೀನಿ ಹಾಗಾಗಿ 60 ವರ್ಷ ಮೇಲ್ಪಟ್ಟವರು ಯಾರೇ ಆಗಿರಲಿ ಅವರಿಗೆ ಕರೋನಾ ಬಂದಿರಲಿ ಬರದೇ ಹೋಗಿರಲಿ ಅವರು ಅಚ್ಚುಕಟ್ಟಾಗಿ ಚೆನ್ನಾಗಿ ಆರೋಗ್ಯವಂತರಾಗಿರಲಿ ಅಂತ ಸಣ್ಣ ಪುಟ್ಟ ಕಾಯಿಲೆ ಇರಲಿ ಏನೇ ಆಗಿರಲಿ 60 ವರ್ಷ ಮೇಲ್ಪಟ್ಟವರು ಇದ್ದರೆ ಅವರೆಲ್ಲರೂ ಕೂಡ ಈ ಲಸಿಕೆಯನ್ನು ಪಡೆಯತಕ್ಕದ್ದು ಜೊತೆಗೆ ಅವರಷ್ಟೇ ಅಲ್ಲ 45 ಮೇಲಿದ್ರೆ ಯಾರಾದರೂ ಅವರಿಗೆ ಏನಾದರೂ ಬೇರೆ ಪ್ರಾಬ್ಲಮ್ಗಳಿದ್ದರೆ ಡಾಕ್ಟರ್ನ ಒಂದು ಕ್ಷಣ ಸಂಪರ್ಕಿಸಿ ಅವರು ಕೂಡ ಲಸಿಕೆಯನ್ನು ಪಡೆಯೋದಕ್ಕೆ ಯಾವುದೇ ತೊಂದರೆ ಇಲ್ಲ ಸೋ ಹಾಗಾಗಿ ನಿಮ್ಮೆಲ್ಲರ ಗಮನಕ್ಕೆ ದೆಹಲಿ ಏಮ್ಸ್ ಆಸ್ಪತ್ರೆಯಲ್ಲಿ ಇವತ್ತು ಬೆಳಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಲಸಿಕೆ ಪಡ್ಕೊಂಡಿದ್ದಾರೆ 27 ಕೋಟಿ ಲಸಿಕೆಯನ್ನು ಕೊಡುವಂತ ಗುರಿಯನ್ನು ಇಟ್ಕೊಂಡಿದ್ದಾರೆ ಮೇರ ನಾಮ ನಿವೇದಾ ಹೈ ಮೈ ಪಾಂಡಿಚೇರಿ ಸೆ ಬಿಲಾಂಗ್ ಕರ್ತಿ ಹೂ ಏಮ್ಸ್ ಮೇ 3 ಸಾಲ್ ಸೆ ಕಾಮ್ ಕರ್ ರಹಿ ಹೂ ಅಭಿ आज सुबह पता चला पीएम सर आ रहे वैक्सीनेशन के लिए मैं वैक्सीनेशन सेंटर में हूँ फिलहाल तो सर को वैक्सीनेट करने के लिए मुझे बुलाया गया था और इधर आने के बाद पता चला कि सर आ रहे सर से मिलके अच्छा लगा सर ने अच्छी बात की है सर को भारत बायोटेक की कोवैक्सीन दिया गया है फर्स्ट डोज अभी 28 डेज में सेकेंड डोज पेंडिंग है तो और पूछताछ की है सर हम कहाँ से है कहाँ से बिलोंग करते वगैरह बात हुए सर से और वैक्सीन देने के बाद सर ने बोला लगा भी दिए पता भी नहीं चला करके Very nice to see sir. When did you came to know? Today only I came to know. Morning. Today morning only. Just very nice. Sir also is very comfortable. I think it's... ಇದು ರೋಜಮ್ಮ ಮತ್ತು ನಿವೇದಾ ಇಬ್ಬರು ನರ್ಸ್ಗಳು ಈಗ ನೋಡಿ ಫುಲ್ ದೃಶ್ಯ ತೋರಿಸ್ತಾ ಇದ್ದೀವಿ ನರೇಂದ್ರ ಮೋದಿ ಅವರಿಗೆ ಕೋವ್ಯಾಕ್ಸಿನ್ ಭಾರತ್ ಬಯೋಟೆಕ್ ಅವರು ತಯಾರಿಸಿರುವಂತಹ ಕೋವ್ಯಾಕ್ಸಿನ್ ಲಸಿಕೆಯನ್ನು ಕೊಡಲಾಯಿತು ಅವರು ಕೂಡ ಬೆಳಗ್ಗೆ ಡ್ಯೂಟಿ ಬಂದ್ವಿ ಸರ್ ಅವ್ರು ಹಿಂದಿಲ್ಲಿ ಹೇಳ್ತಿದ್ರಲ್ಲ ಕಳೆದ 3 ವರ್ಷದಿಂದ ಏಮ್ಸ್ ಅಲ್ಲಿ ಕೆಲಸ ಮಾಡ್ತೀನಿ ನಮಗೆ ಗೊತ್ತಿರಲಿಲ್ಲ ಇವತ್ತು ಬೆಳಗ್ಗೆ ಬಂದಮೇಲೆ ಗೊತ್ತಾಯಿತು ಸರ್ ಬರ್ತಿದ್ದಾರೆ ಅಂತ ಇಟ್ ವಾಸ್ ಫ್ಯಾಂಟಾಸ್ಟಿಕ್ ಆಮೇಲೆ ಇನ್ನೊಂದು ಚೆನ್ನಾಗಿ ಹೇಳಿದ್ರು ರೋಜಮ್ಮ ಅವ್ರು ಇಂಜೆಕ್ಷನ್ ಕೊಟ್ಟ ಮೇಲೆ ಇಂಜೆಕ್ಷನ್ ಆಗೋಯ್ತಾ ಹೇಗೆ ಗೊತ್ತಾಗಲಿಲ್ವಲ್ಲ ಅಂತ ಹೇಳಿದ್ರಂತೆ ನರೇಂದ್ರ ಮೋದಿ ಅವರು ಇದೊಂದು ರೀತಿ ಅವರಿಗೆ ಎಷ್ಟೋ ಸರಿ ಹಾಗೆ ಅಲ್ಲ ಎಷ್ಟೋ ನರ್ಸ್ಗಳು ಇಂಜೆಕ್ಷನ್ ಕೊಟ್ಟರೋದು ಗೊತ್ತೇ ಆಗಲ್ಲ ಸೂಜಿ ಯಾವಾಗ ಒಳಗೋಯ್ತು ಯಾವಾಗ ಮೆಡಿಸಿನ್ ಒಳಗೋಗಿದೆ ಅಂತಲೇ ಗೊತ್ತಾಗಲ್ಲ ಅಷ್ಟು ಚೆನ್ನಾಗಿ ಇಂಜೆಕ್ಷನ್ ಕೂಡ ಮಾಡ್ತಾರೆ ಚಿಕ್ಕ ವಯಸ್ಸಿಂದ ನಾವು ಕೂಡ ಎಷ್ಟೋ ಸರಿ ಹಾಕಿಸ್ಕೋಬೇಕಾರೆ ಆ ಫೀಲ್ ಮಾಡಿರ್ತೀವಿ ಇವತ್ತು ನರೇಂದ್ರ ಮೋದಿ ಅವರು ಅದನ್ನೇ ಮಾತಾಡಿದ್ರಂತೆ ಸೊ ಹಾಗಾಗಿ ಅವರು ಕೂಡ ತುಂಬ ಪ್ರೌಡ್ ಫೀಲ್ ಮಾಡಿದ್ದಾರೆ ಪ್ರಧಾನಮಂತ್ರಿಗಳಿಗೆ ನಾವು ಇವತ್ತು ಲಸಿಕೆಯನ್ನು ಕೊಟ್ಟಿದ್ದೀವಿ ಅಂತ ಮೇರ ನಾಮ ನಿವೇದಾ ಹೈ ಮೈ ಪಾಂಡಿಚೇರಿ ಸೆ ಬಿಲಾಂಗ್ ಕರ್ತಿ ಹೂ ಏಮ್ಸ್ ಮೇ 3 ಸಾಲ್ ಸೆ ಕಾಮ್ ಕರ್ ರಹಿ ಹೂ ಅಭಿ आज सुबह पता चला पीएम सर आ रहे वैक्सीनेशन के लिए मैं वैक्सीनेशन सेंटर में हूँ फिलहाल तो सर को वैक्सीनेट करने के लिए मुझे बुलाया गया था और इधर आने के बाद पता चला कि सर आ रहे सर से मिलके अच्छा लगा सर ने अच्छी बात की है सर को भारत बायोटेक की कोवैक्सीन दिया गया है फर्स्ट डोज अभी 28 डेज में सेकेंड डोज पेंडिंग है
तो और पूछताछ की है सर, हम कहाँ से है, कहाँ से बिलोंग करते वगैरह बात हुए सर से, और वैक्सीन देने के बाद सर ने बोला लगा भी दिए पता भी नहीं चला करके। इन राज्य कथे बरोण, राज्यदू वैक्सेशन इवतु डॉक्टर सुधाकर चालने कोई उत्तर कन्डद कड़े बर्ती ब्रेकिंग न्यूज उत्तर कन्ड शिर्सी बेगे हनु ब्रेकिंग न्यूज इवतु बेगे हनु एक्साक्टली इन ಒಂದು 70 ನಿಮಿಷ ಇದೆ ಅಂತ ನೋಡಕ್ಕೋದ್ರೆ ಶಿರಸಿಯಲ್ಲಿ ಬೆಳಗ್ಗೆ 11 ಕಾಲಿಗೆ ಚಾಲನೆಯನ್ನು ಕೊಡೋರಿದ್ದಾರೆ ಆರೋಗ್ಯ ಸಚಿವರು. ಮಧ್ಯಾಹ್ನ 12 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಇವತ್ತು ಲಸಿಕೆಯನ್ನು ನೀಡಲಾಗುತ್ತೆ. ಬೆಂಗಳೂರಿನ ಸಂಜೀವಿನಿ ವಿತರಣೆಗೆ ಎಲ್ಲ ಸಿದ್ಧತೆ ಕೂಡ ಮಾಡ್ಕೊಂಡಿದ್ದಾರೆ. ಬೆಂಗಳೂರಿನ 16 ಖಾಸಗಿ ಆಸ್ಪತ್ರೆಗಳಲ್ಲಿ ಈ ಲಸಿಕೆ ಸಿಗುತ್ತೆ. ಒಟ್ಟಾರೆ 24 ಆಸ್ಪತ್ರೆಗಳಲ್ಲಿ ಬೆಂಗಳೂರಿನಲ್ಲಿ ಕೊರೋನಾ ವ್ಯಾಕ್ಸಿನ್, 24ರಲ್ಲಿ 16 ಪ್ರೈವೇಟ್ ಆಸ್ಪತ್ರೆಗಳು, ಉಳಿದಂತೆ ಇನ್ನು 8 ಸರ್ಕಾರಿ ಆಸ್ಪತ್ರೆಗಳು. ಸೊ ಹಾಗಾಗಿ ಅಷ್ಟು ಕಡೆ ಇವತ್ತು ವ್ಯಾಕ್ಸಿನ್ ಸಿಗುತ್ತೆ. ವಿತರಣೆ ಮಾಡೋದಕ್ಕೆ ಅವರು ಕೂಡ ರೆಡಿಯಾಗಿದ್ದಾರೆ. ಎಲ್ಲೆಲ್ಲಿ ಎಂದು ನಿಮ್ಗೆ ಗಮನಕ್ಕೆ ಕೊಡ್ತಾ ಇದ್ದೀವಿ. ಬೆಂಗಳೂರಿನ ಫೋರ್ಟಿಸ್ ಆಸ್ಪತ್ರೆ, ಅಪೋಲೋ ಆಸ್ಪತ್ರೆ, ಕಿಮ್ಸ್ ಆಸ್ಪತ್ರೆ, ಮಲ್ಯ ಆಸ್ಪತ್ರೆ, ನಾರಾಯಣ ಹೃದಯಾಲಯ, ಸಾಗರ ಆಸ್ಪತ್ರೆ, ಹಿಂದೂಜಾ ಸಿಂಧಿ, ಇಷ್ಟು ಸೇರಿ 24 ಆಸ್ಪತ್ರೆಗಳಲ್ಲಿ ಲಸಿಕೆಯನ್ನು ಕೊಡೋರಿದ್ದಾರೆ. ಈ ಲಸಿಕೆಯ ಕಾಸ್ಟ್ 500 ರೂಪಾಯಿ, ಎರಡು ಡೋಸ್ಗೆ 500 ರೂಪಾಯಿ ನೆನಪಿರಲಿ, ಒಂದು ಡೋಸ್ಗೆ 250 ರೂಪಾಯಿಗಳು. ನೀವು ಎರಡು ಡೋಸ್ ತೊಗೋತೀರಾ, ಹಾಗಾಗಿ 500 ರೂಪಾಯಿಗಳು ಪ್ರೈವೇಟ್ ಆಸ್ಪತ್ರೆಯಲ್ಲಿ ನೀವು ಲಸಿಕೆಯನ್ನು ಹಾಕಿಸ್ಕೊಂಡ್ರೆ, ಅಂದರೆ ಫೋರ್ಟಿಸಲ್ಲಿ, ಅಪೋಲೋದಲ್ಲಿ, ಕಿಮ್ಸಲ್ಲಿ, ಮಲ್ಯದಲ್ಲಿ, ನಾರಾಯಣ ಹೃದಯಾಲಯ, ಸಾಗರು, ಹಿಂದೂಜಾ ಸಿಂಧಿ, ಇಲ್ಲೆಲ್ಲ ಹೋಗಿ, ವೈದೇಹಿ, ಇಲ್ಲೆಲ್ಲ ಹೋಗಿ ನೀವು ವ್ಯಾಕ್ಸಿನೇಷನ್ ತೊಗೊಂಡ್ರೆ ಒಂದು ಹೆಲ್ತ್ ಕೇರ್ ಗ್ಲೋಬಲ್ ಎಂಟರ್ಪ್ರೈಸಸ್ ಅಲ್ಲೂ ಕೂಡ ಸಿಗುತ್ತೆ. ನಂಬರ್ 11 PD ಹಿಂದೂಜಾ ಸಿಂಧಿ ಹಾಸ್ಪಿಟಲ್, ನಂಬರ್ 12 ಫೋರ್ಟಿಸ್ ಆಸ್ಪತ್ರೆ, ಆ ಲಿಸ್ಟನ್ನು ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಸಾಗರ್ ಆಸ್ಪತ್ರೆ ಜಯನಗರ, ಫೋರ್ಟಿಸ್ ಆಸ್ಪತ್ರೆ ಕನಿಂಗ್ಹ್ಯಾಮ್ ರೋಡ್, ಈ ಎಲ್ಲ ಕಡೆ ಕೂಡ ನಿಮಗೆ ವ್ಯಾಕ್ಸಿನೇಷನ್ ಸಿಗುತ್ತೆ. ಅಲ್ಲೂ ಕೂಡ ಹಾಕಿಸ್ಕೋಬೋದು. 250 ರೂಪಾಯಿ ಒನ್ ಡೋಸ್ಗೆ, 500 ರೂಪಾಯಿ ಕೊಟ್ಟರೆ ಎರಡು ಡೋಸ್ ಲಸಿಕೆ ನಿಮಗೆ ಸಿಗುತ್ತದೆ. ಇನ್ನು ಪ್ರೈವೇಟ್ ನರ್ಸಿಂಗ್ ಹೋಮ್ ಬಿಟ್ಟರೆ, ಪ್ರೈವೇಟ್ ಆಸ್ಪತ್ರೆ ಬಿಟ್ಟರೆ, ಸಾರ್ವಜನಿಕ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದರೆ ಇಟ್ಸ್ ಫ್ರೀ ಫ್ರೀ ಫ್ರೀ, ಉಚಿತ ಉಚಿತ ಉಚಿತ, ಅದು ಖಚಿತ. ಸೊ ಹಾಗಾಗಿ ಅದು ನಿಮ್ಮ ಚಾಯ್ಸು ಬಿಟ್ಟಿದ್ದು. ಎರಡೂ ಕಡೆ ಕೂಡ ಇವತ್ತಿಂದ ಈ ದೊಡ್ಡ ಲಸಿಕೆಯ ಅಭಿಯಾನ ಶುರುವಾಗ್ತಾ ಇದೆ. ಕೋವ್ಯಾಕ್ಸಿನ್ ಮತ್ತು ಕೋವಿಶೀಲ್ಡ್ ಎರಡಕ್ಕೂ ಒಂದೇ ರೇಟು, ನಿಮ್ಮ ಗಮನದಲ್ಲಿರಲಿ. ಯಾವ್ದು ತೊಗೊಂಡ್ರು ಅಂದರೆ ನಿಮ್ಮ ಹತ್ರ ಚಾಯ್ಸ್ ಇಲ್ಲ. ಬಟ್ ಸ್ಟಿಲ್ ಅಲ್ಲಿ ಏನು ಕೊಡ್ತಾರೆ, ಕೋವ್ಯಾಕ್ಸಿನ್ ಕೊಟ್ಟರು 250 ರೂಪಾಯಿ, ಕೋವಿಶೀಲ್ಡ್ ಕೊಟ್ಟರು 250 ರೂಪಾಯಿ. ಸೊ ಎರಡಕ್ಕೂ ಒಂದೇ. ನರೇಂದ್ರ ಮೋದಿಯವರು ತೊಗೊಂಡಿರೋದು ಕೋವ್ಯಾಕ್ಸಿನ್ ಅನ್ನುವ ಲೆಟ್ಸ್ ಗೋ ಲೈವ್ ಈ ಕ್ಷಣ. ಇವತ್ತಿಂದ ಜಾಗತಿಕ ಮಟ್ಟದಲ್ಲಿ ಭಾರತ ಕಡೆ ಯಾಕೆ ತಿರುಗಿ ನೋಡ್ತಾರೆ ಅಂದರೆ, ಒಂದು ದೊಡ್ಡ ಸಾರ್ವಜನಿಕ ಅಭಿಯಾನ ನಡೀತಿದೆ ಅಂತ. 130 ಕೋಟಿಗೂ ಹೆಚ್ಚು ಜನಸಂಖ್ಯೆ, ಈ ಕ್ಷಣಕ್ಕೆ 27 ಕೋಟಿ ಜನರಿಗೆ ವ್ಯಾಕ್ಸಿನೇಷನ್ ಕೊಡುವಂಥ ಗುರಿ. ನನ್ನ ಜೊತೆ 3 ಜನ ಎಕ್ಸ್ಪರ್ಟ್ಸ್ ಇದ್ದಾರೆ, ಅವರೆಲ್ಲರೂ ಕೂಡ ವೆಲ್ಕಮ್ ಮಾಡ್ಕೊಳ್ಳೋಣ. ಬಯೋವಿಜ್ಞಾನಿ ದಿವ್ಯಾ ಚಂದ್ರಾಧರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ವೆರಿ ಗುಡ್ ಮಾರ್ನಿಂಗ್ ದಿವ್ಯಾ ಚಂದ್ರಾಧರ್ ಅವರೇ, ಹ್ಯಾಪಿ ಟು ಸಿ ಯು, ವೆಲ್ಕಮ್ ಬ್ಯಾಕ್ ಇವತ್ತಿನ ಕಾರ್ಯಕ್ರಮಕ್ಕೆ. ಮಗದೊಂದು ಕಡೆ ಪ್ರಸಿದ್ಧ ವಿಶ್ಲೇಷಕರಾಗಿರುವಂತಹ KC ರಘು ಅವರು ಕೂಡ ಜಾಯ್ನ್ ಆಗ್ತಿದ್ದಾರೆ. ನಮಸ್ಕಾರ ಸರ್, ವೆರಿ ಗುಡ್ ಮಾರ್ನಿಂಗ್, ಹೋಪ್ ಆಲ್ ಇಸ್ ವೆಲ್. ಇನ್ನು ಮಗದೊಂದು ಕಡೆ ವ್ಯಾಕ್ಸಿನ್ನ ನೋಡಲ್ ಆಫೀಸರ್ ಡಾಕ್ಟರ್ ಪವಿತ್ರ ಅವರು ಕೂಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಡಾಕ್ಟರ್ ಪವಿತ್ರ ಅವರೇ ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನಿಮ್ಮಿಂದನೇ ಶುರು ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಹೇಗಿದೆ ಇವತ್ತಿನ ಅತಿ ದೊಡ್ಡ ಅಭಿಯಾನದ ಎಲ್ಲ ತಯಾರಿಗಳು? ಡಾಕ್ಟರ್ ಪವಿತ್ರ ಅವರೇ, ಪ್ಲೀಸ್ ಗೋ ಅಹೆಡ್. ನಮ್ಮ ಕಡೆಯಿಂದ ಎಲ್ಲ ರೀತಿ ತಯಾರಿ ಆಗಿದೆ. ಅಂದ್ರೆ ನಮ್ಗೆ ಒಂದ್ ಪ್ಲಸ್ ಪಾಯಿಂಟ್ ಏನಂದ್ರೆ, ನಾವು ಹೆಲ್ತ್ ಕೇರ್ ವರ್ಕರ್ಸ್ ಗೆ ಆಲ್ರೆಡಿ ವ್ಯಾಕ್ಸಿನೇಷನ್ ಲಾಸ್ಟ್ ಮಂತ್ ಸ್ಟಾರ್ಟ್ ಮಾಡಿರೋದ್ರಿಂದ ನಮ್ದು ಟೀಮ್ ಆಲ್ರೆಡಿ ಫುಲ್ಲಿ ಪ್ರಿಪೇರ್ಡ್. ಕಾಲ್ಸ್ ಬರ್ತಾ ಇದೆ ನಮ್ಗೆ ರಿಜಿಸ್ಟ್ರೇಷನ್ ಗೆ, ಪೇಷಂಟ್ಸ್ ಬಂದು ಆಲ್ರೆಡಿ ವೇಟ್ ಮಾಡ್ತಾ ಇದಾರೆ ವ್ಯಾಕ್ಸಿನ್ ತಗೊಳ್ಳೋದಿಕ್ಕೆ. 12 ಗಂಟೆಗೆ ನಮ್ಗೆ ಪೋರ್ಟಲ್ ಓಪನ್ ಆದ ತಕ್ಷಣ ನಾವು ವ್ಯಾಕ್ಸಿನೇಷನ್ ಸ್ಟಾರ್ಟ್ ಮಾಡ್ಕೋತೀವಿ. ನಮ್ ಟೀಮ್ ಪೂರ್ತಿ ರೆಡಿ ಆಗಿದೆ. ವೆರಿ ಟ್ರೂ, ಬಿಕಾಸ್ ಮೊದಲನೇ ಆಯಾಮ ಶುರು ಆಗ್ಬೇಕಾದ್ರೆ ಹೇಗೆ ಕೊಡೋದು, ಯಾವ ಥರ ಆಗೋದು, ಡ್ರೈ ರನ್ ಮಾಡಿದ್ರಿ, ಅವರೆಲ್ಲರಿಗೂ ಮಾಹಿತಿ ಕೊಟ್ರಿ. ಈಗ ಯಾರು ವ್ಯಾಕ್ಸಿನೇಷನ್ ಹಾಕ್ತಾರೆ ಅವ್ರಿಗೇನು ಪ್ರಾಬ್ಲಮ್ ಇರಲಿಕ್ಕಿಲ್ಲ, ಬಿಕಾಸ್ ದೇ ನೋ ವಾಟ್ ಎಕ್ಸಾಕ್ಟ್ಲಿ ಎಲ್ಲರೂ ಕೂಡ ಫೇಸ್ ಮಾಡಿದ್ದಾರೆ ಇದುವರೆಗೆ ಅಂತ. ಮೈ ಪಾಯಿಂಟ್ ಇಸ್, ಎಷ್ಟು ಬೇಕು ನಮಗೆ ಅಷ್ಟು ಕೂಡ ಲಭ್ಯತೆ ಇದೆಯಾ ಈಗ ಸ್ಟಾಕಲ್ಲಿ? ಇದೆಯಾ
ನಮಗೆ 200 ವ್ಯಾಕ್ಸಿನ್ಸ್ ಪರ್ ಡೇ ಅಂತ ಹೇಳಿದ್ದಾರೆ ಗವರ್ನಮೆಂಟ್ ಇಂದ ಸೋ ಅಷ್ಟು ವ್ಯಾಕ್ಸಿನ್ಸ್ ನಮಗೆ ಅವೈಲೇಬಲ್ ಇರುತ್ತೆ ಓಕೆ ಇನ್ನು ವ್ಯಾಕ್ಸಿನ್ ನಮಗೆ ಹಾಸ್ಪಿಟಲ್ ಗೆ ಬಂದಿಲ್ಲ 11:30 ಅಷ್ಟಕ್ಕೆ ನಮಗೆ ವ್ಯಾಕ್ಸಿನ್ಸ್ ಬರುತ್ತೆ ಓಕೆ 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 ನೌ ವೈ ಬಿಕಾಸ್ ಲಾಸ್ಟ್ ಟೈಮ್ ನಿಮ್ಮ ಡಿಮ್ಯಾಂಡ್ ಬೇರೆ ಇತ್ತು ಸಪ್ಲೈ ಕಡಿಮೆ ಆದಾಗ ಮತ್ತೆ ರೀಸ್ಕೆಡ್ಯೂಲ್ ಮಾಡಿದ್ರಿ ಈ ಸರ ಆತರದ ಏನು ಸಿಚುಯೇಷನ್ ಬರಲ್ವಾ ಅಂತ ಇಲ್ಲ ಸಪ್ಲೈ ಯಾವಾಗಲೂ ಕಡಿಮೆ ಆಗಲಿಲ್ಲ ನಮಗೆ ಅದು ಪೋರ್ಟಲ್ ಅಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಕೆಲವರದು ರಿಜಿಸ್ಟರ್ ಆಗಿರಲಿಲ್ಲ ಅದಕ್ಕೆ ನಾವು ಫೇಸಸ್ ಅಲ್ಲಿ ವ್ಯಾಕ್ಸಿನೇಟ್ ಮಾಡಿದ್ವಿ ಜಸ್ಟ್ ಹೋಲ್ಡ್ ಫಾರ್ ಎ ಸೆಕೆಂಡ್ ಡಾಕ್ಟರ್ ಪವಿತ್ರ ಅವರೇ ವಿಲ್ ಕಮ್ ಬ್ಯಾಕ್ ಟು ಯು ನಿಮ್ಮ ಜೊತೆ ವಾಪಸ್ ಬರ್ತೀನಿ ವಿಶ್ಲೇಷಕರಂತ ರಘು ಅವರು ಕೂಡ ಜಾಯಿನ್ ಆಗಿದ್ದಾರೆ ಗುಡ್ ಮಾರ್ನಿಂಗ್ ರಘು ಸರ್ ಜನ ಮಾಡ್ತಿದ್ರು ತುಂಬಾ ಜನ ಯಾವಾಗ ಬರುತ್ತೆ ತಗೋಬೇಕು ಅಂತ ತುಂಬಾ ಜನ ತಲೆನೇ ಕೆಡಿಸ್ಕೊಂಡಿಲ್ಲ ಅಂದ್ರೆ ಬನ್ರಪ್ಪ ವ್ಯಾಕ್ಸಿನೇಷನ್ ಕೊಡ್ತೀವಿ ಅಂದ್ರು ಕೂಡ ವಾರಿಯರ್ಸ್ ಅನ್ನು ಒಳಗೊಂಡು ಅವ್ರು ಯಾರು ಕೂಡ ಬಂದೂ ಇಲ್ಲ ಹೇಗಿದೆ ಅದು ಇದನ್ನ ಹೇಗೆ ನೋಡ್ತಿದ್ದೀರಿ ಬ್ಯಾಲೆನ್ಸ್ಡ್ ಆಗಿ ಹೋಗ್ತಿದೆ ಅನ್ಸುತ್ತಾ ಅಥವಾ ಇನ್ನೂ ಕೂಡ ಜನಕ್ಕೆ ಒಂಚೂರು ಭಯ ಇದೆ ಹರೀಶ್ ಅಂತೀರಾ ಹೇಗೆ ನಿಮ್ಮ ಅನಾಲಿಸಿಸ್ ಏನು ಇಲ್ಲ ಸ್ವಲ್ಪ ಭಯ ಹೆಸಿಟೆನ್ಸಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ ಆದ್ರೆ ಒಂದು ಇವತ್ತು ಜಗತ್ತಿನಲ್ಲಿ ಎರಡು ದೇಶಗಳನ್ನ ಬಹಳ ಏನು ಕ್ರಿಟಿಕಲ್ ಆಗಿ ನೋಡ್ತಾ ಇದ್ರು ಚೈನಾ ಮತ್ತು ಭಾರತ ಚೈನಾ ಈ ವ್ಯಾಕ್ಸಿನ್ ನಲ್ಲಿ ಗೆಲ್ಲುವಂತದ್ದು ಒಂದ್ ರೀತಿಯಲ್ಲಿ ಜಗತ್ತಿನಲ್ಲಿ ತಮ್ಮ ಗಟ್ಟಿತನವನ್ನ ತಮ್ಮ ವೈಜ್ಞಾನಿಕ ಮುಂಚೂಣಿಯಲ್ಲಿ ನಾವು ಎಷ್ಟಿದೀವಿ ಅನ್ನೋದನ್ನ ತೋರಿಸ್ಕೊಡ್ತಕ್ಕಂತ ಒಂದು ಒಂದು ಸುವರ್ಣಾವಕಾಶ ಅಂತ ಹೇಳ್ಬೇಕು ಆದ್ರೆ ಚೈನಾ ಅದು ಅಂದ್ಕೊಟ್ಟಕ್ಕೆ ಅದು ಮಾಡೋಕ್ಕಾಗ್ಲಿಲ್ಲ ಜಗತ್ತಿಗೆ ಎಲ್ಲೂ ಕೂಡ ಅದು ಹಂಚೋಕೂ ಆಗ್ಲಿಲ್ಲ ದೇಶದ ಒಳಗಡೆನೂ ಕೂಡ ಕೊಡೋಕ್ಕಾಗ್ಲಿಲ್ಲ ಆದ್ರೆ ಭಾರತ ತಾನೂ ಏನು ನಮ್ಮದೇ ಆದಂತ ಭಾರತ್ ಬಯೋಟೆಕ್ ಅವರು ನಮ್ಮದೇ ಆದಂತ ವ್ಯಾಕ್ಸಿನ್ ಮತ್ತು ಆಸ್ಟ್ರಾಜೆನೆಕಾದ ಕೋವಿಡ್ ಕೋವಿಶೀಲ್ಡ್ ಅನ್ನು ಕೂಡ ನಾವಿಲ್ಲಿ ಜಗತ್ತಿಗೆ ಹಂಚುವ ಮಟ್ಟದಲ್ಲಿ ಕೋವಿಡ್ ಲಸಿಕೆ ಇನ್ನ ಅದರ ಟ್ರಯಲ್ ಬರೋಕ್ಕಿಂತ ಮೊದಲೇ ಪ್ರೊಡಕ್ಷನ್ ಮಾಡಿ ಕೂತ್ಕೊಂಡಿದ್ರು ನಾವು ಇದು ಬಹಳ ದೊಡ್ಡ ಹೆಗ್ಗಳಿಕೆ ಭಾರತ ದೇಶಕ್ಕೆ ಹಾಗಾಗಿ ಭಾರತ ಜಗತ್ತಿನಲ್ಲಿ ಒಂದು ವ್ಯಾಕ್ಸಿನ್ ವಿಚಾರದಲ್ಲಿ ಕೊಂಡಾಡುವಂತ ಒಂದು 42% ಜಗತ್ತಿನ ಲಸಿಕೆ ಕೊಡುವ ದೇಶ ಭಾರತ ಜನರಿಕ್ ಇರ್ಬೋದು ಪೇಟೆಂಟ್ ಗಳು ಇಲ್ಲದೆ ಇರ್ಬೋದು ಅದು ಬೇರೆ ವಿಷಯ ಆದ್ರೆ ಒಂದು ಹೆಗ್ಗಳಿಕೆ ವಿಷಯ ಭಾರತ ದೇಶಕ್ಕೆ ಆಮೇಲೆ ಈ COVID-19 ಒಂದೇ ವರ್ಷದಲ್ಲಿ ವಿಜ್ಞಾನ ಇದು ನಮ್ಮ ಸಂದರ್ಭಕ್ಕೆ ಸರಿಯಾಗಿ ನಿಂತು ಲಸಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಇದೆಯಲ್ಲ ಅದು ವಿಜ್ಞಾನದ ಹೆಗ್ಗಳಿಕೆ ಹಾಗ ವಾರ್ಪ್ ಸ್ಪೀಡ್ ಅಂತ ಹೇಳ್ತಾರೆ ಒಂದು ದೊಡ್ಡ ಪ್ಯಾಂಡಮಿಕ್ ನ ಈ ಸಿಚುವೇಶನ್ ಅಲ್ಲಿ ಇಷ್ಟು ತ್ವರಿತಗತಿಯಲ್ಲಿ ಒಂದು ಎಫೆಕ್ಟಿವ್ ಮತ್ತು ಎಕನಾಮಿಕಲ್ ಆಗಿ ಒಂದು ಮೆಡಿಸಿನ್ ತಯಾರಾಗಿದೆ ನಾವು ನಿಜವಾಗ್ಲೂ ಹೆಗ್ಗಳಿಕೆ ಅಲ್ವಾ ಸರ್ ಖಂಡಿತ ಇದರಲ್ಲಿ ಪ್ರೈವೇಟ್ ಪಾರ್ಟಿಸಿಪೇಷನ್ ಅದು ಏನು ಸೀರಮ್ ಇನ್ಸ್ಟಿಟ್ಯೂಟ್ ಇರ್ಬೋದು ಭಾರತ್ ಬಯೋಟೆಕ್ ಇರ್ಬೋದು ಅಥವಾ ಇನ್ನು ಮುಂದೆ ಬರ್ತಕ್ಕಂತ ಏನು ರೆಡ್ಡಿಸ್ ಲ್ಯಾಬ್ ನ ಸ್ಪುತ್ನಿಕ್ ಇರ್ಬೋದು ಅಥವಾ ಝೈಡಸ್ ಕ್ಯಾಡಿಲ್ ಆದ ವ್ಯಾಕ್ಸಿನ್ ಗಳಿರ್ಬೋದು ಇನ್ನು ಈಗ ಅಮೆರಿಕದಲ್ಲಿ ಹೇಗೆ ನಿನ್ನೆ ಜಾನ್ಸನ್ ಅಂಡ್ ಜಾನ್ಸನ್ ವ್ಯಾಕ್ಸಿನ್ ಕೂಡ ಅಪ್ರೂವಲ್ ಆಯ್ತು ಮೂರು ವ್ಯಾಕ್ಸಿನ್ ಬಂತು ಹಾಗೆ ಭಾರತಕ್ಕೂ 3-4 ವ್ಯಾಕ್ಸಿನ್ ಬರ್ಬೋದು ಆದ್ರೆ ಒಂದು ನಮ್ಗೆ ಇವತ್ತು ಏನು ಅಂತ ಹೇಳಿದ್ರೆ ಇವತ್ತು ಪ್ರಧಾನಮಂತ್ರಿಯವರು ತಾನೇ ಹೋಗಿ ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟ್ ಗವರ್ಮೆಂಟ್ ಹಾಸ್ಪಿಟಲ್ ನಲ್ಲಿ ವ್ಯಾಕ್ಸಿನ್ ತಗೊಂಡಿದ್ದು ಇಟ್ ಸಿಂಬಾಲಿಕ್ ಇನ್ ಎ ಗ್ರೇಟ್ ಜೆಸ್ಚರ್ ತುಂಬಾ ಒಳ್ಳೆಯದು ಜನಸಾಮಾನ್ಯರಿಗೆ ಒಂದು ಮೆಸೇಜ್ ಕೊಟ್ಟ ಹಾಗಾಗುತ್ತೆ ಇಲ್ಲಿ ಬಹಳ ಮುಖ್ಯ ಏನು ಅಂದ್ರೆ ಇನ್ನು ನಾವು ಸ್ಪೀಡ್ ಅಲ್ಲಿ ನಾವು ವ್ಯಾಕ್ಸಿನ್ ಅನ್ನ ಮುಗಿಸ್ಬೇಕು ಯಾಕಂದ್ರೆ ವೈರಸ್ ಮ್ಯೂಟೇಟ್ ಆಗ್ತಿರೋದ್ರಿಂದ ಎಷ್ಟು ಬೇಗ ನಾವು ಎಷ್ಟು ಕೋಟಿಗಳು ಜನಗಳಿಗೆ ನಾವು ಲಸಿಕೆಯನ್ನು ಕೊಡ್ತೀವಿ ಅನ್ನೋದು ಮುಖ್ಯ 60 ದಾಟಿದವರು 15 crore ಇದ್ದಾರೆ ಇನ್ನು 45-60 ಸ್ವಲ್ಪ ಕೋಮಾರ್ಬಿಡಿಟಿ ಇರೋರು ಏನಾದ್ರೂ 1% ಅಂತ ತಗೊಂಡ್ರೆ 1-1.5 crore ಆಡ್ ಆಗ್ತಾರೆ ಹಾಗಾಗಿ ಈಗ ನೀವು ಸುಮಾರು 20,000 ಪ್ರೈವೇಟ್ ಹಾಸ್ಪಿಟಲ್ಸ್ 10,000 ಗವರ್ಮೆಂಟ್ ಹಾಸ್ಪಿಟಲ್ ಅಂತ ಸರ್ಕಾರ ಅಂದಾಜು ಮಾಡ್ತಾ ಇರ್ತಕ್ಕಂಥದ್ದು 30,000 ಹಾಸ್ಪಿಟಲ್ ಅಲ್ಲಿ 200 ಲಸಿಕೆಯನ್ನ ಈಗ ಅವರು ಮೇಡಮ್ ಹೇಳ್ತಿದ್ರಲ್ಲ ಆ ರೀತಿ ಕೊಟ್ರೆ ಒಂದು ದಿನಕ್ಕೆ ಸುಮಾರು 60 lakh ಜನಕ್ಕೆ ಲಸಿಕೆಯನ್ನು ಕೊಡಬಹುದು ಒಂದು ತಿಂಗಳ ಒಳಗಡೆ ಈ 15 crore ಜನರಿಗೆ ಕೊಟ್ಟು ಮುಗಿಸಬಹುದು ಮತ್ತೆ ಇನ್ನೊಂದು ತಿಂಗಳಲ್ಲಿ 2nd dose ಅನ್ನ ಕೊಡೋದಕ್ಕೆ ನಾವು ಸಿದ್ಧರಾಗಬಹುದು ಈ ಸ್ಪೀಡ್ ಅಲ್ಲಿ ಮಾಡದೆ ಇದ್ರೆ ನಮಗೆ ಇದು ಲಸಿಕೆಯನ್ನ ನಾವು ಸ್ಪೀಡ್ ಅಲ್ಲಿ ಮಾಡದೆ ಇದ್ರೆ ಆ ಮ್ಯೂಟೇಷನ್ ಏನಾಗುತ್ತೆ ಫರ್ದರ್ ಏನಾಗುತ್ತೆ ಒಂದು ಫಸ್ಟ್ ಡಿಫೆನ್ಸ್ ಲೈನ್ ಆದ್ರೂ ನಮ್ಮ ದೇಹ ಭಾರತೀಯರಿಗೆ ಕೊಟ್ರೆ ಅದು ತುಂಬಾ ಹೆಲ್ಪ್ ಆಗುತ್ತೆ ಇದನ್ನ ಜನರು ಸ್ಪಂದಿಸಬೇಕು ಇದನ್ನ ವಿಜ್ಞಾನದ ಕೊಡುಗೆಯನ್ನ ನಾವು ಪಡ್ಕೊಳ್ಬೇಕು ಇಲ್ಲಿ ನಾವು ಬೇರೆ ಬೇರೆ ರೀತಿಯಲ್ಲಿ ಹೆಸಿಟೇಷನ್ ಮಾಡಿಕೊಂಡು ಕೂತ್ಕೋಬಾರ್ದು ಇದು ಇದು ಒಂದು ದೊಡ್ಡ ಕರೆ ಇದು ಇದು ಒಂದ್ ರೀತಿಯಲ್ಲಿ ಇದು ಒಂದು ಸಮುದಾಯದ ಜವಾಬ್ದಾರಿ ವೈಯಕ್ತಿಕ ಜವಾಬ್ದಾರಿಯನ್ನ ಮೀರಿ ಇಟ್ ಇಸ್ ನಾಟ್ ಎ ಇಂಡಿವಿಜುವಲ್ ರೆಸ್ಪಾನ್ಸಿಬಿಲಿಟಿ ಇಟ್ ಇಸ್ ಎ ಕಮ್ಯುನಿಟಿ ರೆಸ್ಪಾನ್ಸಿಬಿಲಿಟಿ ವೆರಿ ಟ್ರೂ ಬಿಕಾಸ್ ಕಮ್ಯುನಿಟಿ ಹಬ್ಬಬಾರದು ಅಂತಾನೆ ತಾನೇ ನಮ್ಮೆಲ್ಲರಲ್ಲೂ ಆತಂಕ ಇದ್ದದ್ದು ಅದು ಹಂಗೆ ಆಗಬಾರ್ದು ಅಂತ ತಾನೇ ಇಡೀ ದೇಶ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಎಚ್ಚರಿಕೆಯನ್ನು ವಹಿಸಿದ್ದವು ಐ ಕಮ್ ಬ್ಯಾಕ್ ಟು ಯು ರಘು ಸರ್ ಮಾತಾಡ್ತೀನಿ ದಿವ್ಯಾ ಚಂದ್ರಾಧರ್ ಬಯೋವಿಜ್ಞಾನಿ ವೆಲ್ಕಮ್ ಬ್ಯಾಕ್ ಮೇಡಮ್ ತುಂಬ ದಿನ ಆದಮೇಲೆ ನಿಮ್ಮ ಜೊತೆ ಮಾತಾಡೋಕ್ಕೆ ಅವಕಾಶ ಹೇಗೆ ನೋಡ್ತೀರಾ ನೀವು ಇವತ್ತಿನ ಈ ಮಹಾಯಜ್ಞ
ಮತ್ತು ಎರಡು ಫೇಸ್ ಅಲ್ಲಿ ಲಸಿಕೆ ಈಗಾಗಲೇ ವಿತರಣೆ ಆಗಿದೆ, ಜನಕ್ಕೆ ಒಂದಷ್ಟು ಮುತುವರ್ಜಿ ವಹಿಸಿ ಬರ್ತಾರೆ ಅಂತ ಅನ್ಸುತ್ತಾ ಈಗ? ಹೌದೌದು, ಇವಾಗ ನಮ್ ದೇಶದ ಪ್ರಧಾನಿ ಹಿಂದೆ ತುಂಬಾ ಮಾತುಗಳು ಬಂತು, ಪ್ರಧಾನಿಯವರೇ ತಗೊಂಡಿಲ್ಲ ಪ್ರಧಾನಿಯವರೇ ತಗೊಂಡಿಲ್ಲ ಅಂತ. ಈಗ 60 ದಾಟಿದವ್ರಿಗೆ ಲಸಿಕೆ ಸಿಗುತ್ತೆ ಅಂತ ಏನು ಅವ್ರು ಸ್ಲಾಟ್ಸ್ ಮಾಡಿದ್ರು, ಮೊದಲನೇ ದಿನಾನೇ ಹೋಗಿ ಫಸ್ಟ್ ಶಾಟ್ ಹಾಕ್ಸ್ಕೊಂಡ್ಬಂದು ಪ್ರಧಾನಿ ಅನ್ನೋದು ಒಂದು ಒಳ್ಳೆ ನಿದರ್ಶನ ಅನ್ನ ತೋರಿಸಿದ್ರು ಇಡೀ ದೇಶದ ಜನಕ್ಕೆ. ಅವರು ಯಾವ VIP ಕ್ಯೂ ನಲ್ಲಿ ಹೋಗಿ ಫಸ್ಟ್ ನಾನು ಹಾಕಿಸ್ಕೊತೀನಿ ಅಂತ ಹಾಕ್ಸ್ಕೊಂಡು ಬರ್ಲಿಲ್ಲ. ಅವರು ಆಸ್ ಪರ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ 60+ ಆದವರಿಗೆ ಏನು ವ್ಯಾಕ್ಸಿನ್ ಕೊಡಕ್ ಶುರು ಮಾಡಿದ ಫಸ್ಟ್ ಅವರೇ ಹೋಗಿ ಹಾಕ್ಸ್ಕೊಂಡ್ಬಂದು ಒಂದೊಳ್ಳೆ ನಿದರ್ಶನ ಕೊಟ್ಟಿದ್ದಾರೆ ಸಾಮಾನ್ಯ ಜನಗಳಿಗೆ. ನೀವು ಹೋಗಿ ವ್ಯಾಕ್ಸಿನ್ ಹಾಕ್ಸ್ಕೋಬೇಕು ಅಂತ ತುಂಬಾ ಮಾತುಗಳು ಬರುತ್ತೆ, ವ್ಯಾಕ್ಸಿನ್ ಹಾಕ್ಸ್ಕೊಂಡು ಅವರು ಆಲ್ಕೋಹಾಲ್ ಕುಡಿಬಾರ್ದು, ಹಂಗಾಗತ್ತೆ ಹಿಂಗಾಗತ್ತೆ, ಇದನ್ನೆಲ್ಲ ತೆಗೆದಾಕಿ ಜನ ಮುಂದೆ ಹೋಗಿ ವ್ಯಾಕ್ಸಿನ್ ಹಾಕ್ಸ್ಕೋಬೇಕು. ಈಗಾಗಲೇ ಎರಡನೇ ಅಲೆಯ ಆತಂಕ ಬೇರೆ ಇದೆ, ನಂಬರ್ ಆಫ್ ಕೇಸಸ್ ಸ್ವಲ್ಪ ಜಾಸ್ತಿ ಆಗ್ತಿದೆ. ಈ ಟೈಮಲ್ಲಿ ವ್ಯಾಕ್ಸಿನೇಷನ್ ಅರವತ್ತು ದಾಟದವ್ರಿಗೆ ಮತ್ತೆ 45 ದಾಟದ ಕೋಮಾರೂಪಿ ಸಿಚುವೇಶನ್ ನಲ್ಲಿ ಇರೋರ್ಗೆ ಲಭ್ಯ ಮಾಡಿರೋದು ತುಂಬಾ ಒಳ್ಳೆಯ ವಿಷಯ. ಹಾಗೂ 10,000 ಗವರ್ಮೆಂಟ್ ಹಾಸ್ಪಿಟಲ್, 20,000 ಪ್ರೈವೇಟ್ ಹಾಸ್ಪಿಟಲ್ ಆಗ್ಲೇ ಲಸಿಕೆ ಅವೈಲಬಲ್ ಇದೆ ಅಂದ್ರೆ ದಯವಿಟ್ಟು ಎಲ್ಲರೂ ಭಾರತ ಸರ್ಕಾರದಿಂದ ಈ ಸರಿ ದೊಡ್ಡ ಮಟ್ಟದಲ್ಲಿ ಆಗಿದೆ ಡಾಕ್ಟರ್ ಪವಿತ್ರ.